ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ. ಹೊಸ ವೀಡಿಯೋಸ್ಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾವು ಶೆಲ್ವಡಿ ಗ್ರಾಮದಲ್ಲಿ ನಮ್ಮ ಶೆಟ್ರ್ ಕುರಿ ಶೆಡ್ಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಸುಮಾರು 200 ಮೇಲ್ಪಟ್ಟು ಅಂದರೆ 250ರವರೆಗೂ ಕುರಿ ಹಾಗೂ ಆಡುಗಳನ್ನು ಸಾಕಿದ್ದಾರೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಗೋಡೌನನ್ನು ಕಟ್ಟಿಸಿ ಅದರಲ್ಲೇ ಒಂದು 4 ಬ್ಲಾಕನ್ನು ಮಾಡಿ ಅದರಲ್ಲಿ ಕುರಿ ಹಾಗೂ ಆಡುವನ್ನು ಸಾಕಾಣಿಕೆ ಮಾಡಿದ್ದಾರೆ. ಕುರಿ ಸಾಕಾಣಿಕೆ ಬಹಳಷ್ಟು ಬೇಡಿಕೆ ಇರುವ ಉದ್ಯಮ. ಸುಮಾರು ಈಗ ಇತ್ತೀಚೆಗೆ ಒಂದು 2-3 ವರ್ಷ ಆಯಿತು. ಆದಷ್ಟು ಜನ ಎಲ್ಲ ಕುರಿ ಸಾಕಾಣಿಕೆ ಮಾಡೋದರಲ್ಲಿ ಭಾಳಷ್ಟು ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ. ಇದು ನೋಡಿ, ಶೇಂಗಾ ಹೊಟ್ಟು ಅವರು ಹಾಕಿದ್ದಾರೆ ಎಲ್ಲ ಕುರಿಗಳಿಗೆ. ಆಮೇಲೆ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಇವರು ಯಾವುದೇ ಬೇರೆ ಹೊಸ ತಳಿಗಳನ್ನು ತಂದಿಲ್ಲ. ಅವರ ಸ್ಥಳೀಯ ತಳಿಗಳನ್ನೇ, ಅಂದರೆ ಈ ಕುರಿ ಸಾಕಾಣಿಕೆ ಮಾಡೋಕ್ಕಿಂತ ಮೊದಲು ನಿಮ್ಮ ಮಾರುಕಟ್ಟೆ ವ್ಯವಸ್ಥೆ ಮಾಡ್ಕೊಳ್ಳೋದು ಭಾಳ ಅಂದರೆ ಭಾಳ ಮುಖ್ಯವಾದದ್ದು. ಯಾಕಂದರೆ ಇವರು ಶೆಲ್ವಡಿ ಅಂತಂದರೆ ಇವರು ಕೆರೂರು, ಇವರಿಗೆ ಒಂದು ಕುರಿ ಸಂತೆ ಭಾಳಷ್ಟು ಹತ್ತಿರವಾಗುತ್ತೆ. ಅಂದರೆ ಸುಮಾರು ಒಂದು 60 ಕಿಲೋಮೀಟರ್ ಒಳಗಡೆ ಇರುತ್ತದೆ. ಸೊ ಆ ಥರ ಮಾರುಕಟ್ಟೆಗೆ ಅನುಕೂಲವಾಗುವಂತಹ ನಮ್ಮ ಸ್ಥಳೀಯ ತಳಿಗಳನ್ನೇ ಮಾಡಿದರೆ ಒಂದು ಒಳ್ಳೆಯ ಆದಾಯ ಪಡೆಯಬಹುದು. ನಮ್ಮ ರೈತರ ಅನಿಸಿಕೆಯ ಪ್ರಕಾರ ಇವರು ಮೊದಲು ಸುಮಾರು ಒಂದು 15-20 ಹೊಸ ತಳಿಗಳನ್ನು ತಂದಿದ್ದರು. ಬಟ್ ಅವರು ಅಲ್ಲಿ ವಾತಾವರಣಕ್ಕೆ ಸೆಟ್ ಆಗದೆ ಹಾಗೂ ಸಮಯಕ್ಕೆ ಸರಿಯಾಗಿ ಮಾರುಕಟ್ಟೆ ವ್ಯವಸ್ಥೆ ಇರದೆ ಪರದಾಡುವಂಥ ಪರಿಸ್ಥಿತಿ ಬಂದಿತ್ತು ಅವರಿಗೆ. ಈಗ ಇವರು ಸ್ವಲ್ಪ ಇಲ್ಲೇ ನಮ್ಮ ಸ್ಥಳೀಯ ಏನು ಅವೈಲೇಬಲ್ ಅಂದರೆ ಅವ್ರಿಗೆ ಅನುಕೂಲ ಈಸಿಯಾಗಿ ಸಿಗ್ತವೆ ಅಂಥವನ್ನು ತಂದು ಸಾಕಾಣಿಕೆ ಮಾಡಿ ಈಗ ಮಾರುಕಟ್ಟೆಗೆ ಕೆರೂರು ಸಂತೆಗೆ ಹೋಗಿ ಮಾರಿ ಬರ್ತಾರೆ. ಅಂದರೆ ಅವರಿಗೆ ಸ್ವಲ್ಪ ಮಾರುಕಟ್ಟೆ ಸಮಸ್ಯೆ ಆಗ್ತಾಯಿಲ್ಲ. ಮತ್ತು ಕುರಿಗಳು ನಮ್ಮ ಸ್ಥಳೀಯ ತಳಿಗಳಾಗಿರೋದ್ರಿಂದ ನಮ್ಮ ವಾತಾವರಣಕ್ಕೆ ಹೊಂದ್ಕೊಂಡು ಸ್ವಲ್ಪ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ. ಇವರು ಒಂದು ಮರಿಗಳಿಗೆ ಒಂದು ಸಪ್ರೇಟ್ ಬ್ಲಾಕ್ ಮಾಡಿದ್ದಾರೆ. ಆಡುಗಳ ಸ್ವಲ್ಪ ಸಣ್ಣ ಮರಿಗಳನ್ನು ತಂದು ಇಲ್ಲಿ ಹಾಕಿ ಮತ್ತೆ ಆಮೇಲೆ ಸ್ವಲ್ಪ ಬೆಳೆದ ಮೇಲೆ ಮತ್ತೆ ಬೇರೆ ಕಡೆ ಶಿಫ್ಟ್ ಮಾಡೋದು. ಹೊಸದಾಗಿ ಕುರಿ ಸಾಕಾಣಿಕೆ ಸ್ಟಾರ್ಟ್ ಮಾಡೋರು ದಯವಿಟ್ಟು ಮೊದಲು ನಿಮ್ಮ ಹತ್ತಿರವಿರುವ ಮಾರುಕಟ್ಟೆಗೆ ಹೋಗಿ ಮಾರುಕಟ್ಟೆಯಲ್ಲಿ ವಿಚಾರಿಸಿ, ಆಮೇಲೆ ಕೆಲವು ಖರೀದಿದಾರರ ಪರಿಚಯ ಮಾಡಿಕೊಂಡು ಆಮೇಲೆ ಕುರಿ ಸಾಕಾಣಿಕೆ ಮಾಡಿದರೆ ಸ್ವಲ್ಪ ಒಳ್ಳೆಯದು. ಯಾಕಂತಂದರೆ ಮಾರುಕಟ್ಟೆನೇ ಬಹು ಮುಖ್ಯವಾದ ಅಂಶ. ನಾಳೆ ಬೆಳೆದ ಕುರಿಗಳೆಲ್ಲ ಕೈಗೆ ಬಂದಮೇಲೆ ಮಾರಾಟ ಮಾಡೋದು ಸಮಸ್ಯೆ ಆಗಬಾರ್ದು. ಸೊ ಹಾಗಾಗಿ ತಾವು ಆದಷ್ಟು ಸುತ್ತಮುತ್ತಲಿರುವ ಈಗ ನಿಮ್ಮ ಹತ್ತಿರದಲ್ಲೇ ಕುರಿ ಸಂತೆಗಳಿರ್ತವೆ, ದೊಡ್ಡ APMC ಮಾರುಕಟ್ಟೆಯಲ್ಲಿ ಮಾಡ್ತಾ ಇರ್ತಾರೆ. ಸೊ ಅಲ್ಲಿ ಖರೀದಿದಾರರು ಜಾಸ್ತಿ ಪ್ರಮಾಣದಲ್ಲಿ ಬರ್ತಾ ಇರ್ತಾರೆ. ಸೊ ಅಂಥವ್ರದ್ದೆಲ್ಲ ಮಾಹಿತಿ ಕಲೆಕ್ಟ್ ಮಾಡಿ ಅವ್ರದ್ದು ಮೊಬೈಲ್ ನಂಬರು, ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕಲೆಕ್ಟ್ ಮಾಡೋದು ಭಾಳ ಒಳ್ಳೆಯದು. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.